ಬೆಳಗ್ಗೆ ಈಗ ಸಾಯಂಕಾಲ ಶಾಸಕಾಂಗ ಪಕ್ಷದ ಸಭೆ ಮುಗಿಸಿ ಬರಬೇಕು ಅಂತ ಯೋಚನೆ ಮಾಡಿದೀವಿ ಸರ್. ಈಗ ಡಿಸಿಎಂ ಮುದ್ದೆಗೆ ನಿಮಗೆ ಒಪ್ಪಿಗೆ ಇದೆಯಾ ಸರ್? ಸರ್ ಡಿಸಿಎಂ ಮುದ್ದೆಗೆ ನಿಮಗೆ ಒಪ್ಪಿಗೆ ಇದೆ? ಎಸಿಸಿ ನಿರ್ಧಾರ ಎಷ್ಟು ಜನ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ಎಷ್ಟು ಜನ ಸಚಿವರು ಪ್ರಮಾಣ ವಚನ ಮಾಡ್ತಾರೆ, ಅದೆಲ್ಲ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ನೀವ್ ಹೇಳ್ತಿದ್ರಿ ಬಂಡೆ ಜಗ್ಗಲ್ಲ ಬಗ್ಗಲ್ಲ ಕುಗ್ಗಲ್ಲ ಅಂತ, ಈಗೇನಾದ್ರೂ ಕುಗ್ಗಿದ್ಯಾ ಸರ್? ಬಂಡೆ ಬಂಡೆ ಕರಗಿದ ಸರ್? ಬಂಡೆ ಕರಗಿತ್ತು ಅಂತ ಹೇಳ್ತಾರೆ, ಕರಗಿದ್ರ ಸರ್? ಕರಕವಾಗಿ ನಗ್ತಾ ಇಲ್ಲ, ನೀವು ಮನಸ್ಪೂರ್ವಕವಾಗಿ ನಮ್ಮ ಕೆಲಸಕ್ಕೆ ನಿಮ್ಮ ಬಗ್ಗೆ ಅನ್ಯಾಯ ಆಯ್ತು. ನಮ್ಮ ಸ್ನೇಹಿತರು ಮುಖ್ಯಮಂತ್ರಿ ಹುದ್ದೆ ತಪ್ಪಸ್ಸು ನಿಮಗೆ ಭಂಗ ಆಯ್ತು. ನಮಗೆ ಕೂಲಿ ಸರ್, ಸರ್ ನಿಮಗೆ ಕೂಲಿ ಸರಿಯಾಗಿ ಕೊಟ್ರ? ಸರಿಯಾದಂತ ಸರ್ ನಿಮಗೆ ಸರಿಯಾದಂತ ಕೂಲಿ ಸಿಕ್ತ? ಯಾಕೆ ಸರ್ ಈ ರಾಜ್ಯದ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಬಾರ್ದ? ಹೈಕಮಾಂಡ್ ಯಾಕೆ ನಿಮ್ಮ ಮೇಲೆ ಈ ತರ ಧೋರಣೆ ಮಾಡ್ತು? ನಂಬಿದ ಹೈಕಮಾಂಡ್ ಹೇಳ್ಕೊಡ್ತ ಸರಿಯಾದಂತ ಕೂಲಿ ಸಿಕ್ಕೇ ಸಿಗುತ್ತೆ ಅಂತ ಸರ್ ನಿಮಗೆ ಕೂಲಿ ಸಿಕ್ತಾ? ಕೂಲಿ ಸಿಕ್ತಾ ಸರ್? ಸರ್ ನೀವು ನಂಬಿದ ಹೈಕಮಾಂಡ್ ನಿಮಗೆ ಆಶೀರ್ವಾದ ಮಾಡ್ಲಿಲ್ಲ ಸರಿನಾ? ಸರ್ ಸೋನಿಯಾ ಗಾಂಧಿ ಅವ್ರು ನಿಮ್ ಭರವಸೆ ಈಡೇರಿಸಿದ ಕಾದು ನೋಡಿ ಸರ್, ನಿಮಗೆ ಸೋನಿಯಾ ಗಾಂಧಿ ಅವ್ರು ಕೊಟ್ಟ ಭರವಸೆ ಈಡೇರಿಸಿದ್ರು? ಕೇವಲ ಭರವಸೆ ಕಾಲ ಕಾಲ ಉತ್ತರ ಹೇಳ್ತದೆ, ಟೈಮ್ ಇಲ್ಲ ಸರ್. ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ ಬಿಟ್ಟು ಮತ್ತೆ ಈ ರಾಜ್ಯದ ಬೆಳಗ್ಗೆ ಈಗ ಸಾಯಂಕಾಲ ಶಾಸಕಾಂಗ ಪಕ್ಷದ ಸಭೆ ಮುಗಿಸಿ ಬರಬೇಕು ಅಂತ ಯೋಚನೆ ಮಾಡಿದೀವಿ ಸರ್. ಈಗ ಡಿಸಿಎಂ ಮುದ್ದೆಗೆ ನಿಮಗೆ ಒಪ್ಪಿಗೆ ಇದೆಯಾ ಸರ್? ಸರ್ ಡಿಸಿಎಂ ಮುದ್ದೆಗೆ ನಿಮಗೆ ಒಪ್ಪಿಗೆ ಇದೆ? ಎಸಿಸಿ ನಿರ್ಧಾರ ಎಷ್ಟು ಜನ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ಎಷ್ಟು ಜನ ಸಚಿವರು ಪ್ರಮಾಣ ವಚನ ಮಾಡ್ತಾರೆ, ಅದೆಲ್ಲ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಸರ್ ನಿಮ್ಮ ಭಕ್ತಿಗೆ ನಿಮ್ಮ ಭಕ್ತಿಗೆ ಭಗವಂತ ಒಲಿಲಿಲ್ಲ ಅಂತ ಅನ್ಸ್ತಾ ಇದೆ ಸರ್. ಸರಿಯಾಗಿ ನಿಮ್ಮ ಹೇಳ್ತಿದ್ರೆ ನೀವು ಹೇಳ್ತಿದ್ರಿ ಬಂಡೆ ಜಗ್ಗಲ್ಲ ಬಗ್ಗಲ್ಲ ಕುಗ್ಗಲ್ಲ ಅಂತ, ಈಗೇನಾದ್ರೂ ಕುಗ್ಗಿದ್ಯಾ ಸರ್ ಬಂಡೆ? ಬಂಡೆ ಕರಗಿದ ಸರ್? ಬಂಡೆ ಕರಗಿತ್ತು ಅಂತ ಹೇಳ್ತಾರೆ, ಕರಗಿದ್ರ ಸರ್? ಕರಕವಾಗಿ ನಗ್ತಾ ಇಲ್ಲ, ನೀವು ಮನಸ್ಪೂರ್ವಕವಾಗಿ ನಮ್ಮ ಕೆಲಸಕ್ಕೆ ನಿಮ್ಮ ಬಗ್ಗೆ ಅನ್ಯಾಯ ಆಯ್ತು. ನಮ್ಮ ಸ್ನೇಹಿತರು ಮುಖ್ಯಮಂತ್ರಿ ಹುದ್ದೆ ತಪ್ಪಸ್ಸು ನಿಮಗೆ ಭಂಗ ಆಯ್ತು. ನಮಗೆ ಕೂಲಿ ಸರ್, ಸರ್ ನಿಮಗೆ ಕೂಲಿ ಸರಿಯಾಗಿ ಕೊಟ್ರ? ಸರಿಯಾದಂತ ಸರ್ ನಿಮಗೆ ಸರಿಯಾದಂತ ಕೂಲಿ ಸಿಕ್ತ? ಯಾಕೆ ಸರ್ ಈ ರಾಜ್ಯದ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಬಾರ್ದ? ಹೈಕಮಾಂಡ್ ಯಾಕೆ ನಿಮ್ಮ ಮೇಲೆ ಈ ತರ ಧೋರಣೆ ಮಾಡ್ತು? ನಂಬಿದ ಹೈಕಮಾಂಡ್ ಹೇಳ್ಕೊಡ್ತ ಸರಿಯಾದಂತ ಕೂಲಿ ಸಿಕ್ಕೇ ಸಿಗುತ್ತೆ ಅಂತ ಸರ್ ನಿಮಗೆ ಕೂಲಿ ಸಿಕ್ತಾ? ಕೂಲಿ ಸಿಕ್ತಾ ಸರ್? ಸರ್ ನೀವು ನಂಬಿದ ಹೈಕಮಾಂಡ್ ನಿಮಗೆ ಆಶೀರ್ವಾದ ಮಾಡ್ಲಿಲ್ಲ ಸರಿನಾ? ಸರ್ ಸೋನಿಯಾ ಗಾಂಧಿ ಅವ್ರು ನಿಮ್ ಭರವಸೆ ಈಡೇರಿಸಿದ ಕಾದು ನೋಡಿ ಸರ್, ನಿಮಗೆ ಸೋನಿಯಾ ಗಾಂಧಿ ಅವ್ರು ಕೊಟ್ಟ ಭರವಸೆ ಈಡೇರಿಸಿದ್ರು? ಕೇವಲ ಭರವಸೆ ಕಾಲ ಕಾಲ ಉತ್ತರ ಹೇಳ್ತದೆ, ಟೈಮ್ ಇಲ್ಲ ಸರ್. ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ ಬಿಟ್ಟು ಮತ್ತೆ ಈ ರಾಜ್ಯದಲ್ಲಿ ಸರ್ ಡಿ ಕೆ ಹಂಚಿಕೆ ಮಾಡ್ತಾರ?